ಯೋಚಿಸಿ ಮಹಾಮಾಯೆ ದೈತ್ಯ ವೃಂದವ ಮೋಹಿಸಿ ತರಿಯೇ ದೈತ್ಯರೊಂದವ ಮೋಹಿಸಿ ತರಿಯೇ ಎಂದು ಯೋಚಿಸಿ ಮಹಾಮಾಯೆ ಎಂದು ಯೋಚಿಸಿ ಮಹಾಮಾಯೆ ಎಂದು ಯೋಚಿಸಿ ಮಹಾಮಾಯೆ ದೈತ್ಯ ವೃಂದವ ಮೋಹಿಸಿ ತರಿಯೇ ದೈತ್ಯ ವೃಂದವ ಮೋಹಿಸಿ ತರಿಯೇ ಎಂದು ಯೋಚಿಸಿ ಮಹಾಮಾಯೆ ದೈತ್ಯ ವೃಂದವ ಮೋಹಿಸಿ ತರಿಯೇ ದೈತ್ಯ ವೃಂದವ ಮೋಹಿಸಿ ತರಿಯೇ ದೈತ್ಯ ವೃಂದವ ಮೋಹಿಸಿ ನಿಂದಳು ಬೆಳೆವ ಕದಂಬ ವನದೊಳಗಂದು ನಿಂದಳು ಮೆರೆವ ಕದಂಬ ವನದೊಳಂದು ಸುಂದರ ರಂಗವದನೆದಂದು ಕೌಶಿಕೆಯಾಗಿ ನಿಂದಳು ಮೆರೆವ ಕದಂಬ ವನದೊಳಂದು ನಿಂದಳು ಮೆರೆವ ಕದಂಬ ವನದೊಳಂದು ಕೌಶಿಕಯೋಗಿ ನಿಂದಳು ಮೆರೆವ ಕದಂಬ ವನದೋಡೊಂದು ನಿಂದಳು ಮೆರೆವ ಕದಂಬ ವನದೋಡು ಒಂದು ಕೌಶಿಕಯೋಗಿ ನಿಂದಳು ಮೆರೆವ ಕದಂಬ ವನದೋಳಂದು
ಕೌಶಿಕೆಯೋಗಿ ನಿಂದಳು ಬೆಳೆಯುವ ಕದಂಬ ಮಾತೆ ನಮ್ಮನ್ನು ರಕ್ಷಿಸುತ್ತಾಳೆ ಎನ್ನುವಂತ ಅಚಲ ವಿಶ್ವಾಸವನ್ನು ತಳೆದ ದೇವೇಂದ್ರ ಹಾಗೂ ಸುಮನಸರಂದದವರು ನಾನಾ ರೀತಿಯ ಪಕ್ಷಿಗಳಾಗುತ್ತಾರೆ ಕದಂಬ ಬರೆದ ರೊಂಬೆ ಕೊಂಬೆಗಳಲ್ಲಿಯೇ ಕುಳಿತುಕೊಂಡು ಅಮ್ಮ ಎಷ್ಟು ಹೊತ್ತಿಗೆ ದೇವಿ ಮಹಾತ್ಮೆಯನ್ನು ನಡೆಸುತ್ತಾಳೆ, ಯಾವ ಕಾಲಕ್ಕೆ ಧರ್ಮ ಸ್ಥಾಯಿಯಾಗುತ್ತದೆ, ಮತ್ತೆ ಪೀಠ ನಮ್ಮ ಕೈ ಸೇರುತ್ತದೆ ಎನ್ನುವ ಹಾಗೆ ನಿರೀಕ್ಷೆಯಲ್ಲಿ ಇದ್ದಾರೆ. ನಿರೀಕ್ಷೆಯಲ್ಲಿರುವಂತ ಮಕ್ಕಳ ಕೌತುಕವನ್ನು ಕಾಣುವಾಗ ನೇರವಾಗಿ ಹೋಗಿ ಆ ದುರುಳರನ್ನ ಸರಿಯಬೇಕೆನ್ನುವಂತ ಮನಸ್ಸು ನನ್ನ ಮಾತೃ ಹೃದಯಕ್ಕೆ ಆದರೂ ಸಹಿತ ಸುರೇಂದ್ರ ಹಾಗೂ ಸುಮನಸರಿಗೆ ಮಾತ್ರ ನಾನು ಮಾತೆ ಅಲ್ವಲ್ಲ, ತ್ರಿಮೂರ್ತಿಗಳಿಗೂ ಮಾತೆ ಇದ್ದೇನೆ. ಆ ದೈತ್ಯರೆಲ್ಲ ಬರಬಲಾನ್ವಿತರಾಗಿದ್ದಾರೆ. ನನ್ನ ಮಗನಾಗಿರುತ್ತ ಬ್ರಹ್ಮನಿಂದಲೂ ಹರನಿಂದಲೂ ನೇರವಾಗಿ ಅವರನ್ನ ಭಸ್ಮಗೊಳಿಸಿದೆ ಅಂತಾದ್ರೆ ಇಚ್ಛಾಶಕ್ತಿ ಸಂಯುಕ್ತರಾಗಿರುವ ನನ್ನಿಂದ ಇದು ಸಾಧ್ಯವಾದರೂ ಸಹಿತ ಯೋಚಿಸಬೇಕಲ್ಲ. ನನ್ನ ಮಕ್ಕಳ ವರಕ್ಕೆ ಯಾವ ಮಾನ್ಯತೆ ಉಳಿದ ಹಾಗಾಯಿತು. ನನ್ನ ಮಕ್ಕಳು ತಮ್ಮ ಮಾತನ್ನ ಮೆರೆಸಬೇಕು ಅಂತಾದ್ರೆ ನೇರವಾಗಿ ಸುಲಭವಾಗಿ ಅವರನ್ನ ಕೊಲ್ಲುವುದಲ್ಲ. ನನ್ನ ಮಕ್ಕಳು ಇದ್ದಂತಹ ಆ ವರಗಳಿಗೆ ಚ್ಯುತಿ ಬಾರದ ಹಾಗೆ ಆ ದೈತ್ಯರನ್ನ ಕೊಲ್ಲುವಂತ ಅವಶ್ಯಕತೆ ನನಗುಂಟು. ದೇವೇಂದ್ರ ತುಹಿನಾದ್ರಿ ತಪ್ಪಲಿಗೆ ಬಂದು ಅಮ್ಮ ಎಂದು ಕೂಗಿದಾಗ ಶಕ್ತಿಯ ಮೂಲ ಕೇಂದ್ರವಾಗಿರುವಂತ ಶಿವೆಯು ಹಿಮಚ್ಛಾದಿತ ಪ್ರದೇಶದಲ್ಲಿ ಸ್ನಾನವನ್ನ ಮಾಡುತ್ತಿದ್ದಳು. ಅಮ್ಮ ಎಂದಾಗ ಅವಳ ಮಮತಾ ಹೃದಯ ಮಿಡಿಯಿತು. ಅವಳ ದೇಹಕೋಶದಿಂದಲೇ ಬೇರೆಯಾಗಿ ಬಂದು ಇವರ ಕಷ್ಟವನ್ನು ಕೇಳಿದವಳಲ್ಲವೇ ನಾನು. ಹಾಗಾಗಿ ಇಲ್ಲಿ ಕೌಶಿಕೆಯಾಗಿ ನಿಲ್ಲುತ್ತೇನೆ. ನಾನಾಗಿ ಹೋಗಿ ಅವರನ್ನ ಕೊಲ್ಲುವುದಲ್ಲ. ಬೆಂಕಿಯನ್ನ ಕಂಡಾಗ ಪಾತರಗಿತ್ತಿಯದ್ದು ಬಂದು ನಲಿದು ಕುಣಿಯುತ್ತಾ ಹೇಗೆ ಆ ಅಗ್ನಿಯಲ್ಲಿ ಬಿದ್ದು ಸಾಯುತ್ತದೆಯೋ ಹಾಗೆಯೇ ಆ ದುರುಳರೆಲ್ಲ ತಾವಾಗಿ ಇತ್ತ ಬಂದು ನನ್ನ ಮೋಹದ ಬಲೆಗೆ ಬಿದ್ದು ಸತ್ತರುವಂತಾದರೆ ಲೋಕಕ್ಕೆ ಸನ್ಮಂಗಳವು ಉಂಟಾಗುತ್ತದೆ. ನನ್ನ ಮಕ್ಕಳ ವರಕ್ಕೂ ಮಾನ್ಯತೆ ಉಳಿಯುತ್ತದೆ. ಹಾಗಾದರೆ ಅವರನ್ನ ಇತ್ತ ಸೆಳೆದುಕೊಳ್ಳುವುದೇ ಸರಿಯಾದಂತಹ ಮಾರ್ಗ. ನನ್ನ ಇರುವವರಿಗೆ ಗೋಚರವಾಗಬೇಕಲ್ಲ. ಸರಿ.